ಹಾಯ್ ಎವ್ರಿವನ್, ಇವತ್ತು ನಾನು ರನ್ನಿಂಗ್ ನೋಸ್ಗೆ 3 ಹೋಮ್ ರೆಮಿಡೀಸ್ ಹೇಳ್ತಾ ಇದ್ದೀನಿ. ಹೇಗೆ ಮಾಡೋದು ನೋಡೋಣ ಬನ್ನಿ. ಸೊ 1 ಕಪ್ ಆಫ್ ವಾರ್ಮ್ ವಾಟರ್ಗೆ ನಾನು 2 ಸ್ಪೂನ್ ಉಪ್ಪು ಹಾಕ್ತಾ ಇದ್ದೀನಿ. ಬೆಚ್ಚಗಿರೋ ನೀರಿಗೆ 2 ಸ್ಪೂನ್ ಉಪ್ಪು ಹಾಕ್ತಾ ಇದ್ದೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡೋಣ. ಸೊ ಕೋಲ್ಡ್ ನಿಮಗೆ ಟ್ಯಾಬ್ಲೆಟ್ಸ್ ತೊಗೊಂಡು ಸ್ಟಾಪ್ ಆಗ್ತಿಲ್ಲ ಅಂದರೆ ನೀವು ಈ ರೆಮಿಡೀಸ್ನ ಫಾಲೋ ಮಾಡ್ಬೋದು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡೋಣ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಾದಮೇಲೆ ಈ ಥರ ಡ್ರಾಪರಿಂದ ನೀವು ನಿಮ್ಮ ಮೂಗು ಹಾಕ್ಕೊಬೋದು. ಸೊ ನಾನು ಬೆನಿಫಿಟ್ಸ್ನ ಕೂಡ ಇಲ್ಲಿ ಮೆನ್ಷನ್ ಮಾಡಿದ್ದೀನಿ. ಸೊ ನೆಕ್ಸ್ಟ್ ಬಂದು ಶುಂಠಿ ನಾನು ಆಬ್ವಿಯಸ್ಲಿ ಎಲ್ಲ ಅಡುಗೆಗೂ ಹಾಕ್ತೀವಿ, ತುಂಬಾ ಒಳ್ಳೆಯದು. ಸೊ ಕೋಲ್ಡ್ ಆದಾಗ ನೀವು ಶುಂಠಿ ಉಪಯೋಗಿಸೋದ್ರಿಂದ ನಿಮಗೆ ತುಂಬ ಚೆನ್ನಾಗಿ ಬೇಗ ರಿಸಲ್ಟ್ ಸಿಗುತ್ತೆ. ಸೊ ನೆಕ್ಸ್ಟ್ ಬಂದು ಹಾಲು ಮತ್ತು ಅರಿಶಿನ. ನಾನು 1 ಟೀ ಸ್ಪೂನ್ ಅರಿಶಿನ ಹಾಲಿಗೆ ಹಾಕ್ತಾಯಿದ್ದೀನಿ. ಸೊ ಇದನ್ನು ದಿನ ಮಲ್ಗೋಕ್ಕೆ ಮುಂಚೆ ಕುಡಿದ್ರೆ ತುಂಬ ಬೇಗ ರಿಸಲ್ಟ್ ಸಿಗುತ್ತೆ. ಬೆಚ್ಚಗಿರೋ ಹಾಲಿಗೆ ಸ್ವಲ್ಪ ಅರಿಶಿನ ಹಾಕಿ ಕುಡಿಬೇಕು. ಸೊ ನಾನು ಇದೇ ಥರ ಹೋಮ್ ರೆಮಿಡೀಸ್ ವೀಡಿಯೋಸ್ ನಿಮ್ಮ ಜೊತೆ ಶೇರ್ ಮಾಡ್ತಾ ಇರ್ತೀನಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಇಷ್ಟೊತ್ತು ನನ್ನ ಚಾನಲ್ ನೋಡಿ ನನಗೆ ಸಪೋರ್ಟ್ ಮಾಡಿದ್ದಕ್ಕೆ ಥ್ಯಾಂಕ್ ಯು.